ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ನಾನಿವತ್ತು ಒಂದು ಒಳ್ಳೆ ಮೆಡಿಸಿನನ್ನು ಹೇಳ್ಕೊಡ್ಬೇಕು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ಮಕ್ಕಳಿಗೋಸ್ಕರ. ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಫ ಕಟ್ಟುವಂಥ ಚಾನ್ಸಸ್ ಇರುತ್ತೆ, ಕಫ ಕಟ್ಟುವಂಥ ಪ್ರಾಬ್ಲಮ್ ಇರುತ್ತೆ, ವೀಸಿಂಗ್ ಪ್ರಾಬ್ಲಮ್ ಅಂತಲೂ ಹೇಳ್ತಾರೆ. ಅವ್ರ ಶ್ವಾಸಕೋಶದೊಳಗೆ ಕಫ ಅನ್ನೋದು ಭರ್ತಿಯಾಗಿರುತ್ತೆ. ಸೊ ಆ ಕಾರಣದಿಂದ ಅವ್ರಿಗೆ ಉಸಿರಾಟದ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ಮೆಡಿಸಿನನ್ನು ಹಳ್ಳಿ ಕಡೆಯಲ್ಲಿ ಮಾಡಿಕೊಡ್ತಾರೆ. ಇದರಿಂದ ಶಾಶ್ವತವಾಗಿ ಕಫದ ಸಮಸ್ಯೆ ಏನಿರುತ್ತೆ ಅದು ಶಾಶ್ವತವಾಗಿ ಕಡಿಮೆ ಆಗುತ್ತೆ. ಇದನ್ನು ನೀವು ತಿಂಗಳಲ್ಲಿ 1 ದಿನ ಮಾತ್ರ ಹಾಕಬೇಕು. ನಾನು ಎಷ್ಟು ಕ್ವಾಂಟಿಟಿ ಹೇಳ್ತೀನಿ ಅಷ್ಟು ಮಾತ್ರ ಹಾಕಬೇಕು, ಯಾವುದೇ ಕಾರಣಕ್ಕೂ ಜಾಸ್ತಿ ಹಾಕಬಾರ್ದು ಫ್ರೆಂಡ್ಸ್. ಸೊ ನಾನು ಈ ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ರಿಗೂ ವಿಡಿಯೋನ ಶೇರ್ ಮಾಡೋದ್ರಿಂದ ಒಳ್ಳೊಳ್ಳೆ ಇನ್ಫಾರ್ಮೇಷನ್ಗಳು ಎಲ್ರಿಗೂ ಶೇರ್ ಆಗುತ್ತೆ. ಬನ್ನಿ ಹೋಗೋಣ. ನಾನು ಇದಕ್ಕೆ ಬೇಕಾಗಿರೋ ಎಲೆಗಳನ್ನ ತೋರಿಸ್ತೀನಿ. ಒಂದು ಆಡುಸೋಡೆ ಸೊಪ್ಪು ಅಂತ ಹೇಳಿ, ಇದು ಹಳ್ಳಿ ಸೈಡ್ನಲ್ಲಿ ಸಿಗುವಂತಹ ಸೊಪ್ಪು. ಸಿಟಿನಲ್ಲಿ ಇದು ಸಿಗೋದಿಲ್ಲ ಅಂದ್ಕೊತೀನಿ. ಹಳ್ಳಿಯಲ್ಲಿ ಯಾರಾದರೂ ಪರಿಚಯ ಇದ್ದರೆ ಅವ್ರ ಕೈಲಿ ನೀವು ಇದನ್ನು ತರಿಸ್ಕೊಳ್ಬೋದು. ಇದು ಕಫದ ಸಮಸ್ಯೆಗೆ ಒಳ್ಳೆ ಪರಿಹಾರ ಅಂತಲೇ ಹೇಳ್ಬೋದು. ಒಳ್ಳೆ ಎಲೆ, ಇದು ತುಂಬಾ ಒಳ್ಳೆ ಎಲೆ. ನೆಕ್ಸ್ಟ್ ಇದು ದೊಡ್ಡಪತ್ರೆ ಎಲೆ, ದೊಡ್ಡಪತ್ರೆ ಅಥವಾ ಸಾಂಬಾರು ಬಳ್ಳಿ ಅಂತಲೂ ಹೇಳ್ತಾರೆ. ಇದು ಸಿಟಿನಲ್ಲೂ ಅವೈಲೇಬಲ್ ಇರುತ್ತೆ, ಪಾಟಲ್ಲಿ ಬೆಳೆಸ್ಕೊಂಡಿರ್ತಾರೆ. ನೆಕ್ಸ್ಟ್ ಇದು ತುಂಬೆ ಎಲೆ ಅಂತ ಹೇಳಿ, ತುಂಬೆ ಹೂವು ಬಿಟ್ಟಿರುತ್ತೆ, ವೈಟ್ ಕಲರ್ ಹೂವು, ಅದು ಸಾಮಾನ್ಯ ಗೊತ್ತಿರುತ್ತೆ ಎಲ್ಲರಿಗೂ. ನೆಕ್ಸ್ಟ್ ಇದು ತುಳಸಿ ಎಲೆ. ಈ ತುಳಸಿ ಎಲೆ, ತುಂಬೆ ಎಲೆ, ದೊಡ್ಡಪತ್ರೆ ಹಾಗೂ ಆಡುಸೋಡೆ ಸೊಪ್ಪು 1 ಅಥವಾ 2 ಎಲೆನ ನೀವು ಇದಕ್ಕೆ ಯೂಸ್ ಮಾಡಿದ್ರೆ ಆಯಿತು. ಒಂದು ಸಲಿಗೆ 1 ಅಥವಾ 2 ಎಲೆನ ಮಾತ್ರ ಯೂಸ್ ಮಾಡಿ. ನಿಮಗೆ ಬೇಕಾಗಿರೋದು ಬರೀ 1 ಅಥವಾ 2 ಸ್ಪೂನ್ ಮೆಡಿಸಿನ್ ಇದು. ಅದಕ್ಕೋಸ್ಕರ ನೀವು ಅಷ್ಟು ಎಲೆಗಳನ್ನ ಯೂಸ್ ಮಾಡಿದ್ರೆ ಸಾಕು. ನಾನೊಂದು 2 ಎಲೆ ಆಡುಸೋಡೆ ಸೊಪ್ಪನ್ನು ತೊಗೊಳ್ತಾ ಇದ್ದೀನಿ. ಅದು ತುಂಬ ಉದ್ದಕ್ಕಿರುತ್ತೆ. ಸೊ ನಾನು ಇದು ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲೂ ಜಜ್ಜಿಬಿಟ್ಟು ಕೈಯಲ್ಲೂ ಸಹ ನೀವು ತಿಕ್ಕಿ ರಸನ ತಗೊಳ್ಬೋದು. ಸೊ ಬಟ್ ಬೆಟರ್ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ತುಂಬೆ ಎಲೆ ಹಾಕ್ಕೊಂಡೆ, ಆಡುಸೋಡೆ ಸೊಪ್ಪು ಹಾಕ್ಕೊಂಡೆ, ನೆಕ್ಸ್ಟು ದೊಡ್ಡಪತ್ರೆ ಎಲೆನೂ ಹಾಕ್ಕೊಂಡೆ. ಇವಾಗ ತುಳಸಿ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬರಬೇಕು. ನೋಡಿ, ನಾನಿವಾಗ ಮಿಕ್ಸಿ ಮಾಡಿಕೊಂಡು ರುಬ್ಕೊಂಡು ಬಂದಿದ್ದೀನಿ. ಇದಕ್ಕೆ ನೀರನ್ನು ಆ್ಯಡ್ ಮಾಡಬೇಡಿ, ಅದರಲ್ಲೇ ರಸ ಬಿಡುತ್ತೆ. ಸೊ ಅದೇ ಸಾಕಾಗುತ್ತೆ. ಇವಾಗ ಅದನ್ನ ಚೆನ್ನಾಗಿ ಒಂದು ಸೋಸಣಿಗೆಗೆ ಹಾಕ್ಕೊಂಡು ಅದರ ರಸನ ಕ್ಲೀನಾಗಿ ತಕ್ಕೊಳ್ಳಿ. ಆ ಎಕ್ಸ್ಟ್ರಾಕ್ಟನ್ನು ತಕ್ಕೊಳ್ಳಿ. ನೀವು ಆ ಜಿಗಟೆ ಏನಿರುತ್ತೆ ಅದನ್ನು ಬಿಸಾಕಬೇಕು. ನಿಮಗೆ ಇದರಲ್ಲಿ ಯೂಸಿಗೆ ಬರುವಂಥದ್ದು ಈ ರಸ ಮಾತ್ರ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಅದೇ ಸ್ಪೂನಲ್ಲಿ, ಅದೇ ಥರ ಸ್ಪೂನಲ್ಲಿ, ಅದೇ ಸೈಜ್ ಸ್ಪೂನಲ್ಲಿ ನೀವು 1 ಅಥವಾ 2 ಸ್ಪೂನ್ ಮಾತ್ರ ಮಕ್ಕಳಿಗೆ ಹಾಕಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆನಲ್ಲಿ ಆ ಮಕ್ಕಳಿಗೆ ಅದನ್ನು ನೀವು ಹಾಕಬೇಕಾಗತ್ತೆ. ಕಫದ ಸಮಸ್ಯೆ ಇರುವಾಗ ಮಾತ್ರ ಕೊಡಿ. ಬೇರೆ ಟೈಮ್ನಲ್ಲಿ ಯಾವಾಗ ನಿಮಗೆ ಮನಸ್ಸಾಗುತ್ತೆ ಆ ಟೈಮ್ನಲ್ಲೆಲ್ಲ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಇದು ತುಂಬಾ ಹೀಟು ಮತ್ತು ತುಂಬಾ ಒಳ್ಳೆ ಮೆಡಿಸಿನ್ ಕಫದ ಸಮಸ್ಯೆಗೆ. ಇದರಲ್ಲಿ 100% ನಿಮಗೆ ಕಡಿಮೆ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ, ಇದನ್ನು ನೀವು ಹಾಕಿದಾಗ ಮಕ್ಕಳಿಗೆ ವಾಮಿಟ್ ಆಗುತ್ತೆ. ಆ ವಾಮಿಟಲ್ಲಿ ಕಫ ಪೂರ್ತಿ ಹೊರಗೆ ಬರುತ್ತೆ. ಆಮೇಲೆ ಇದೇನು ಮಾಡಿಬಿಟ್ವಿ, ಮಗುಗೆ ವಾಮಿಟ್ ಆಗ್ತಿದೆಯಲ್ಲ ಅಂಥೇಳಿ ಯೋಚನೆ ಮಾಡಿಬಿಡಿ. ಇದು ತುಂಬಾ ಇಂಪಾರ್ಟೆಂಟ್. ವಾಮಿಟ್ ಆಗೇ ಆಗುತ್ತೆ. ಅದಕ್ಕೆ ಭಯ ಪಡುವಂಥ ಇದೇನಿರೋದಿಲ್ಲ. ಸೊ ಕಫ ಎಲ್ಲ ಹೊರಗೆ ಬರುತ್ತೆ ಅಷ್ಟೇ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಥ್ಯಾಂಕ್ ಯು ಫ್ರೆಂಡ್ಸ್. ಬಾಯ್.